ಕಣ್ಣಿನ ದೃಷ್ಟಿಹೀನತೆ ಹಾಗೂ ಮಸುಕಾಗಿ ಕಾಣುವುದು ಹೀಗೆ ಕಣ್ಣಿನ ಸಮಸ್ಯೆಗಳಿದೆಯೇ? ಇದಕ್ಕೆ ರಾಮಬಾಣವಾಗಿ ಆಯುರ್ವೇದಿಕ್ ಐ ಟ್ರೀಟ್ಮೆಂಟ್ನ ನೈಸರ್ಗಿಕ ಸದುಪಯೋಗ ಪಡೆದುಕೊಳ್ಳಿ. ಡಾಕ್ಟರ್ ಹಕೀಮ್ ಎಸ್ಐ ಬಡಿಗೆ, ಸ್ಥಳ ನಂಬರ್ 7 ಹಜರತ್ ಬಿಲಾಲ ಮಸೀದಿ ಹಿಂದಗಡೆ, 3ನೇ ಕ್ರಾಸ್ ವೀರಭದ್ರ ನಗರ, ಬೆಳಗಾವಿ. ಫೋನ್ ನಂಬರ್ 93241417942 8139921275. ನಮಸ್ಕಾರ ವೀಕ್ಷಕರೇ, ಎಜೆ ನ್ಯೂಸ್ಗೆ ಸ್ವಾಗತ. ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯ ಚುನಾವಣೆ ದಿನದಿಂದ ದಿನಕ್ಕೆ ರಂಗೇರುತ್ತಿದೆ. ಇಂತಹದೇ ಸಂದರ್ಭದಲ್ಲಿ ತಮ್ಮದೇ ಆದ ಅಜೆಂಡದ ಮೂಲಕ ವಾರ್ಡಿನ ಸರ್ವತೋಮುಖ ಅಭಿವೃದ್ಧಿಗೆ ಪಣತೊಟ್ಟಿರುವ ಜನನಾಯಕ ಶ್ರೀ ಮಲ್ಲಪ್ಪ ವಿ ಶಿರಕೋಳ್ ವಾರ್ಡ್ ನಂಬರ್ 63ರಲ್ಲಿ ಬಿಜೆಪಿ ಪಕ್ಷದಿಂದ ಸ್ಪರ್ಧೆ ಮಾಡಿರುವ ಇವರು ವಾರ್ಡಿನ ಪ್ರತಿ ನಾಗರಿಕರ ಪ್ರತಿ ಸಮಸ್ಯೆಗಳನ್ನ ಆಲಿಸಿ ಅವುಗಳ ನಿವಾರಣೆಗೆ ಶ್ರಮಿಸುತ್ತೇನೆ ಅಂತ ಪಣತೊಟ್ಟಿದ್ದಾರೆ. ನಮಸ್ಕಾರ, ನಾನು ಮಲ್ಲಪ್ಪ ಸಿರಕೋಳ್ ಅಂತೇಳಿ ವಾರ್ಡ್ ನಂಬರ್ 63ರ ಬಿಜೆಪಿ ಅಭ್ಯರ್ಥಿ ಆಗಿ ನಾನು ಆಯ್ಕೆಯಾಗಿರುತ್ತೇನೆ. ಆಹಾರ ಕಿಟ್ ವಿತರಣೆಯನ್ನು ಮಾಡಿರುತ್ತೇವೆ. ಆಹಾರ ಕಿಟ್ ವಿತರಣೆ ಮಾಡುವಂಥ ಸಂದರ್ಭದಲ್ಲಿ ಮನೆ ಮನೆಗೆ ತೆರಳಿ ಅಲ್ಲಿನ ಪರಿಸ್ಥಿತಿ ನೋಡಿ ನಮಗೆ ಬಹಳ ಬೇಜಾರಾಗಿ, ಏನಪ್ಪ ಇಂಥ ಇವತ್ತಿನ ದಿವಸದಲ್ಲಿ ಇಂಥ ಮನೆಯೊಳಗೆ ಜನ ವಾಸಿಸ್ತಾರಲ್ಲ ಅಂತ ಅದನ್ನೆಲ್ಲ ನೋಡಿ ನಮಗೆ ಬಹಳ ಬೇಜಾರಾಗಿ ಈ ವಾರ್ಡಿನಲ್ಲಿ ನಾವು ಈ ಸಲ ಕಾರ್ಪೊರೇಷನ್ ಇಲೆಕ್ಷನ್ಗೆ ನಿಂತು ಸ್ಪರ್ಧಿಸಿ ಗೆದ್ದು ಈ ವಾರ್ಡಿನ ಇಲ್ಲಿ ಮನೆ ಇಲ್ಲಾರ್ದ ಏನು ಜನ ಇದ್ದಾರಲ್ಲ ಇವರಿಗೆ ನಾವು ಸ್ವಂತ ಮನೆಯನ್ನು ಕೊಡಿಸ್ಬೇಕಂತೇಳಿ ಒಂದು ಇದನ್ನು ಪ್ರಯತ್ನ ಮಾಡಬೇಕಂತೇಳಿ ಕೇಳಿ ನಾವು ಇಲೆಕ್ಷನ್ನ ಈ ಸಲ ಈ 2021ರಾಗ ಎಷ್ಟು ಅಭಿವೃದ್ಧಿ ಆಯಿತು ಅಂತೇಳಿ ನಾವು ತಿಳ್ಕೊಂಡಿದ್ವಿ. ಆದರೆ ಇನ್ನೂ ಆಕೈತೆ ಅಂತೇಳಿ ಮುಂದಿನ ವಿಚಾರದೊಳಗೆ ನಾವಿದ್ವಿ. ಈ ಅಬ್ಬಯ್ಯ ಸಾಹೇಬರು ಏನೂ ಮಾಡಿಲ್ಲ. ನಮ್ಮ ಕುಲ್ಕರ್ಣೆಕಲ್ದಲ್ಲಿ ಸುಮಾರು 560 ಮನೆಗಳ ವೀರಭದ್ರಪ್ಪ ಆಲರು ಇವರು ಜಗದೀಶ್ ಶೆಟ್ಟರ್ ಸಾಹೇಬರು ಇವರೆಲ್ಲರೂ ನಮ್ಗೆ ಹಕ್ಕುಪತ್ರ ಪರಿಚಯ ಪತ್ರ ಕೊಡಿಸಿದರು. ಈ ಹಕ್ಕುಪತ್ರ ಕೊಡಿಸ್ತಾರಂತೇಳಿ ನಾವು ಅಬ್ಬಾಯ್ ಸಾಹೇಬ್ರಿಗೆ 4-5 ಸಲ ಮನವಿ ಮಾಡಿದ್ವಿ. ಆದರೂ ಕೂಡ ಅವರು ಅದನ್ನು ತಲೆಗೆ ತೊಗೊಂಡಿಲ್ಲ. ನೀವು ಬಿ ಜೆ ಪಿಯವರು ನಾವು ಯಾಕೆ ಮಾಡಬೇಕು ಅಂತಾರೆ. ಈಗ ನಮ್ಮ ಕೇಂದ್ರ ಸರ್ಕಾರದಲ್ಲಿ ನಮ್ಮವರು ಇದ್ದಾರೆ, ರಾಜ್ಯ ಸರ್ಕಾರದಲ್ಲಿ ನಮ್ಮವರು ಇದ್ದಾರೆ. ಅದರ ಸಲುವಾಗಿ ನಮ್ಮ ಇದೇ ಸಂದರ್ಭದಲ್ಲಿ ರಂಗಸ್ವಾಮಿ ಮುನಿಯಪ್ಪ ಬಳ್ಳಾರಿ, ನಾಗರತ್ನ ಬಳ್ಳಾರಿ, ಬಸವರಾಜ್ ಬಿಡನಾಳ ಹಾಗೂ ನೂರಾರು ಬಿಜೆಪಿ ಕಾರ್ಯಕರ್ತರು ಭಾಗವಹಿಸಿದ್ರು. ವರದಿಗಾರರು ರಮೇಶ್ ಸೋಮಕ್ಕನವರ್, ಎಜೆ ನ್ಯೂಸ್, ಹುಬ್ಬಳ್ಳಿ. ತಾಜಾ ಸುದ್ದಿಗಾಗಿ ಎಜೆ ನ್ಯೂಸ್ 24x7 ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ.